ಇದು ನಿನ್ನೊಬ್ಬನಿಗೋಸ್ಕರ ಮಾಡಿಟ್ಟಿದ್ದಲ್ಲ. ನನ್ನ ಎಲ್ಲ ಮಕ್ಕಳು ಇದನ್ನ ಅನುಭವಿಸ್ಲಿ ಅಂತ ನಾನು ಪ್ಲಾನ್ ಮಾಡಿ ನಿಮಗೆ ಸಿಗೋ ಹಾಗೆ ಮಾಡಿದ್ದು. ಇದು ಎಲ್ರಿಗೂ ಸೇರಿದ್ದು. ಆದ್ರೆ ನೀನು ಎಲ್ರಿಗೂ ಮೋಸ ಮಾಡ್ತಾ ಇದೀಯಾ ನೋಡು ಜೈ. ನೀನೊಬ್ಬನೇ ಇದನ್ನ ಅನುಭವಿಸ್ಬೇಕು ಅಂತ ನೋಡ್ತಾ ಇದ್ಯಾ. ಇದು ತಪ್ಪು ಜೈ. ಸಾಕು ಮಾಮ್, ಹೇಳ್ತಾ ತಾನೆ, ನೀತಿ ಪಾಠದ ಸಮಯ ಅಲ್ಲ ಇದು. ನನಗೆ ಮಾರಲ್ ಕ್ಲಾಸ್ ಅಂದ್ರೆ ಲಿಟ್ರಲಿ ಬೋರು ಮಾಮ್, ಬೋರು. ನನಗೆ ಒಂದೇ ಒಂದು ಕ್ಲಾಸ್ ಇಷ್ಟ ಆಗುತ್ತೆ. ಯಾವ್ದು ಗೊತ್ತಾ? ಲೆಕ್ಕಾಚಾರ, ಮ್ಯಾಥಮೆಟಿಕ್ಸ್. ಅದೊಂದೇ ನನಗಿಷ್ಟ ಆಗೋ ಸಬ್ಜೆಕ್ಟ್. ಸೆಂಟ್ರಲ್ಲಿ ಒಗ್ಗರಣೆ ಹಾಕಿ ರೂಲ್ಸ್ ಅಪ್ಲೈ ಮಾಡೋದಕ್ಕೆ ದಯವಿಟ್ಟು ಯಾರು ಬರಬೇಡಿ. ನಿಮ್ಮ ನಿಮ್ಮ ಲಿಮಿಟ್ಗಳಲ್ಲಿ ನೀವಿದ್ರೆ ನಿಮಗೂ ಒಳ್ಳೇದು, ನನಗೂ ಒಳ್ಳೇದು. ಇಷ್ಟು ವರ್ಷ ಅವನ ಕೈ ಕೆಳಗಡೆ ಗುಲಾಮನ್ ತರ ದುಡ್ದಿದ್ದೀನಿ ನಾನು. ಇದು ನನ್ನ ರಾಜ್ಯ, ಇಲ್ಲಿ ನಾನೇ ರಾಜ ಅಂಡ್ ನಾನು ಹೇಳಿದ್ದೆ ನಡಿಬೇಕು. ಮಿಕ್ಕಿದವರೆಲ್ಲ ಸೈಲೆಂಟ್ ಆಗಿರ್ಬೇಕು. ನೀನ ಈ ರೀತಿ ಎಲ್ಲ ಮಾತಾಡ್ತಾ ಇರೋದು? ನೀನ್ ನನ್ನ ಮಗ ಅಂತ ಹೇಳೋದಕ್ಕೆ ಅಸಹ್ಯ ಆಗ್ತಾ ಇದೆ. ನಿನಗೋಸ್ಕರ ನಾನು ಏನೆಲ್ಲ ಮಾಡಿದೆ, ಮಾಡಬಾರ್ದನ್ನೆಲ್ಲ ಮಾಡಿದೆ. ನಿನ್ನ ನಂಬಿ ನಾನು ಎಲ್ಲ ನಿನಗೆ ಕೊಟ್ಟೆ. ಆದ್ರೆ ನೀನೇನೋ ಮಾಡ್ತಾ ಇದೀಯಾ? ನಿನ್ ಜೊತೆ ಹುಟ್ಟಿದವ್ರಿಗೆ ಮೋಸ ಮಾಡ್ತಾ ಇದೆಯಲ್ಲ. ಮನುಷ್ಯತ್ವನೇ ಮರ್ತು ಬಿಟ್ಟಿದ್ಯಾ? ಪ್ರಾಣಿಗಳಿಗಿಂತ ಕಡಿಯಾಗಿ ನಡ್ಕೋತಿದ್ಯಲ್ಲ. ಸಾಕು ನಿಲ್ಸು ಮಾಮ್. ಹೇಳ್ತಾನೆ ಅವಾಗಿಂದ ಮಾತು ಕಮ್ಮಿ ಇರ್ಲಿ ಅಂತ ತುಂಬಾ ಮಾತಾಡ್ಬಿಟ್ಟಿದ್ಯಾ. ಇನ್ನು ಕೇಳಿಸ್ಕೊಳ್ಳೋದಕ್ಕೆ ನಾನು ರೆಡಿ ಇಲ್ಲ. ಇದು ನನ್ನ ಆಸ್ತಿ, ನನ್ನ ಲೈಫು, ನನ್ನ ಇಷ್ಟ. ಅದನ್ನ ಕೇಳೋ ಹಕ್ಕು ಯಾರಿಗೂ ಇಲ್ಲ, ಇನ್ಕ್ಲೂಡಿಂಗ್ ಯು. ಇಲ್ಲಿ ಡಿಸಿಷನ್ ತಗೊಳ್ಳೋನು ನಾನು ಮಾತ್ರ. ಜೈ ಬ್ರೋ, ಏನ್ ಮಾತಾಡ್ತಿದ್ಯಾ ನೀನು? ಇರೋದನ್ನ ಮಾತಾಡ್ತಾ ಇದೀನೋ. ನೀನ್ ಮನುಷ್ಯನೇ ಅಲ್ಲ ಕಣೋ. ಸ್ವಲ್ಪನಾದ್ರೂ ಇಮೋಷನ್ಸ್ ಅನ್ನೋದೇ ಇಲ್ವಾ ನಿನ್ಗೆ? ಹೀಗೆಲ್ಲ ಮಾತಾಡೋದಕ್ಕೆ ನಿನ್ನಿಂದ ಮಾತ್ರ ಸಾಧ್ಯ. ಮುಚ್ಚೆ ಮುಚ್ಚೆ ಬಾಯ್. ಮಾತಾಡಬಾರ್ದು ಜಾಸ್ತಿ ನನ್ನ ಮುಂದೆ. ಇವತ್ತು ಪೂರ್ವಾಗಾಯ್ತು. ನೀವುಗಳೆಲ್ಲ ನನ್ನ ಜೊತೆ ಸುಮ್ಮನೆ ಕಾಟಾಚಾರಕ್ಕಿದ್ದೀರಾ ಅಷ್ಟೇ. ಕಡೆಗೆ ನಿಮ್ಮ ಸಿಂಪತಿ ಒಟ್ಟು ಯಾವತ್ತಿದ್ರು ಆ ಬ್ಲಡಿ ಗೌತಮ್ ದಿವಾನ್ಗೆನೆ. ನೀವೆಲ್ಲ ಒಂದು ಪಾರ್ಟಿ, ಅದೇ ನಾನೇ ಬೇರೆ ಅಲ್ಲ. ಈಗ ಎಲ್ರು ಸೇರ್ಕೊಂಡು ನನ್ನ ಮೇಲೆ ಗೂಬೆ ಕೂರ್ಸಕ್ ನೋಡ್ತಾ ಇದ್ದೀರಲ್ಲ. ನೀವುಗಳೆಲ್ಲ ಬಂಗಾರು ತುಂಡು ಸಾಚಾಗಳು ಅನ್ನೋ ತರ. ನೀವುಗಳು ಹೇಳ್ದಂಗೆ ಕೇಳ್ಕೊಂಡು ನಿಮಗೆ ಬಕೆಟ್ ಇಟ್ಕೊಂಡು ನಿಮ್ ಕಾಲ್ ನೆಕ್ಕೊಂಡು ಬಿದ್ದಿದ್ರೆ ಅವ್ನು ಒಳ್ಳೆಯವನು. ಅದೇ ತಿರುಗಿ ಎದ್ದು ಒಂದು ಕ್ವಶನ್ ಕೇಳ ಅಂತಂದ್ರೆ ಅವನು ಕೆಟ್ಟವನು ಅಲ್ಲ. ನಾಚಿಕೆ ಆಗ್ಬೇಕು ನಿಮ್ಗಳಿಗೆ. ಒಂದು ಕ್ಲಿಯರ್ ಆಗಿ ಅರ್ಥ ಆಯ್ತು. ಏನ್ ಗೊತ್ತಾ? ಗೌತಮು ಭೂಮಿಕನ್ ಮದುವೆ ಆದ, ಅಂಡ್ ಇವಳು ನಾಚಿಕೆ ಇಲ್ದೆ ಅವನ ತಮ್ಮನಿಂದ ಓಡೋದ್ಲು, ಅಂಡ್ ನೀನು ಗತಿ ಇಲ್ದೆ ಅವಳ ತಂಗಿನ ಮದುವೆ ಆದೆ. ಈಗ ನೀವುಗಳೆಲ್ಲ ಒಂದು ಗುಂಪು, ನೀವುಗಳೆಲ್ಲ ಸೇರ್ಕೊಂಡು ಈಗ ನನ್ನನ್ನ ಕಂಟ್ರೋಲ್ ತಗೊಳಕ್ ನೋಡ್ತಾ ಇದ್ದೀರಾ. ಬಟ್ ಅದ್ಯಾವುದು ಈ ಜೇಡಿ ಹತ್ರ ನಡೆಯೋದಿಲ್ಲ. ಆಗ್ಲೇ ಹೇಳ್ದಾಗೆ ಈ ಮನೆಯಲ್ಲಿ ನಂದೇ ರಾಜ್ಯಭಾರ. ಬೇರೆ ಯಾರಾದ್ರೂ ತಮ್ಮ ಬೇಳೆಕಾಳನ್ನ ಇಲ್ಲಿ ಬೇಯಿಸ್ಕೋಬೇಕು ಅಂತ ಅನ್ಕೊಂಡ್ರೆ ಅದು ನಡೆಯೋದಿಲ್ಲ. ಮರ್ತ್ಬಿಡಿ. ನೀನು ನಿನ್ನ ಕೋಟ ಯಾವತ್ತೋ ಈ ಮನೇಲಿ ಮುಗ್ದೋಗಿದೆ. ಮತ್ತಿನ್ನೊಂದ್ಸಲ ಈ ಕಡೆ ಬರೋ ತಪ್ಪು ಮಾಡಕ್ ಹೋಗ್ಬೇಡ. ಒಂದ್ ವೇಳೆ ಮಾಡಿದ್ರೆ ಅದೇ ನಿನ್ನ ಕೊನೆ ತಪ್ಪಾಗಿರುತ್ತೆ. ಔಟ್. ಐ ಸೆಡ್ ಗೆಟ್ ಔಟ್. ಇನ್ನು ಉಳಿದವರು ನಾನು ಹೇಳ್ದಂಗೆ ಕೇಳ್ಕೊಂಡಿರೋ ಆಗಿದ್ರೆ ಈ ಮನೇಲಿ ಇರ್ಬೋದು. ಇಫ್ ನಾಟ್
ಯು ಆಲ್ ಮೈಟ್ ಪ್ಲೀಸ್ ಗೆಟ್ ಔಟ್. ನಿನ್ನಂತ ಕಟ್ಕೊಂಡ್ ಜೊತೆ ಇಂಥ ಅರಮನೆಯಲ್ಲಿ ಇರೋದ್ಕಿಂತ ಗುಡ್ಸ್ಲಲ್ಲಿ ನೆಮ್ಮದಿಯಾಗಿರೋದೇ ಬೆಟರ್. ಅಪೇಕ್ಷಾ, ಹೋಗೋಣ ಬನ್ನಿ. ಪಾರ್ಥ, ಅಪೇಕ್ಷಾ, ಜೈ, ಏನು ಮಾಡ್ತಿದ್ಯಾ ನೀನು? ಒಳ್ಳೆದೇ ಮಾಡ್ತಾ ಇದೀನಿ ಮಾಮ್. ಕೂಗ್, ಇನ್ನೂ ಸ್ವಲ್ಪ ಜೋರಾಗಿ ಕೂಗ್. ಜೈ, ಚಾನೆಲ್ ಚೇಂಜ್ ಮಾಡ್ಬಿಡಿ, ಕಾಮಿಡಿ ಶೋ ನೋಡ್ತಾ ಇದ್ದೀನಿ. ಎಷ್ಟು ಅಂತ ಕಾಮಿಡಿ ಶೋ ನೋಡ್ತೀಯ ಬೇಬಿ? ನಿಂಗೊಂದೊಳ್ಳೆ ರಿಯಾಲಿಟಿ ಶೋ ತೋರಿಸ್ತೀನಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸ್ವಲ್ಪ ತಾಳ್ಮೆಯಿಂದಿರಿ, ಸಾಹೇಬರು ವಿಷಯ ತಿಳಿಸಿದ್ದೀನಿ, ಇನ್ನೇನು ಬರ್ತಾರೆ ಮಾತಾಡ್ತಾರೆ. ಕೇಳ್ರಿ ಅವ್ರನ್ನ. ಬೇಕೇ ಬೇಕು, ಬೇಕೇ ಬೇಕು, ಇರಿ ಇರಿ, ಏನ್ರಿ ಇದು? ಯಾರು ನೀವು? ಏನ್ ಬೇಕಾಗಿತ್ತು? ನೋಡಿದ್ರೇನ್ರಿ, ನಮ್ ದುಡ್ಡು ತಗೊಂಡ್ ನಮ್ಮನ್ನ ಯಾರು ಅಂತ ಕೇಳ್ತಾ ಇದಾರೆ. ಇವ್ರನ್ನ ನೋಡಿದ್ರೆ ಗೊತ್ತಾಗಲ್ವೇನ್ರಿ ನಮ್ಗೆ ಪಂಗನಾಮ ಆಗ್ತಾರಂತ. ಬಡವ್ರು ಮೋಸ ಮಾಡಿ ಕತ್ಕೊಯ್ಬೇಕಂತಿದ್ದೀರಾ? ಹಲೋ ಮಿಸ್ಟರ್, ಏನ್ ಮಾತಾಡ್ತಾ ಇದ್ದೀರಾ? ಸ್ವಲ್ಪ ಅರ್ಥ ಆಗೋ ತರ ಹೇಳಿ. ಏನ್ ಹೇಳ್ತಾ ಇದ್ದೀರಾ? ಏನು ಗೊತ್ತೇ ಇಲ್ವಾ? ನ್ಯೂಸ್ ಏನ್ ನೋಡೇ ಇಲ್ವಾ ನೀವು? ಹಣಕ್ಕೋಸ್ಕರ ಎಣ ಬೀಳಿಸ್ತೀರಲ್ರಿ. ಬಡವ್ರ ಕಷ್ಟ ಯಾರು ಕೇಳೋದಿಲ್ಲ ಅನ್ಕೊಂಡಿದ್ದೀರಾ? ಹಲೋ, ಇಂಥವ್ರಿಗೆ ಹಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ. ನಾಲ್ಕು ತಟ್ಲೇಬೇಕು. ಬೇಕೇ ಬೇಕು, ಹೋಗಿ ಸೈಡ್ಗೆ. ಜೈ, ಏನ್ ನಡೀತಾ ಇದೆ ಅಲ್ಲಿ? ಹೇಳಿಲ್ವ ಬೇಬಿ, ರಿಯಾಲಿಟಿ ಶೋ ಅಂತ. ಇದೇ ಅದು. ಏನ್ ಮಜಾ ಇದೆ ಅಲ್ಲ? ವಾಹ್, ಕ್ಯಾ ಸೀನ್ ಹೈ, ಕ್ಯಾ ಸೀನ್. ಆದ್ರೆ ಒಂದೇ ಒಂದು ಚೇಂಜಸ್ ಇರಬೇಕಿತ್ತು ಬೇಬಿ. ಅಲ್ಲಿ ಬಿತ್ತಲ್ಲ ಏಟು, ಆ ಏಟು ಆ ಆನಂದ್ ಬದಲು ದ ಗ್ರೇಟ್ ಗೌತಮ್ ದಿವಾನ್ ಅವನಿಗೆ ಬೀಳಬೇಕಿತ್ತು. ಆಗ ಸೀನು ಏನು ಮಜಾ ಇರ್ತಿತ್ತು, ಏನು ಇಂಪ್ಯಾಕ್ಟ್ಫುಲ್ ಆಗಿರ್ತಿತ್ತು ಅಂದ್ರೆ ಮಿಸ್ ಮಾಡ್ಕೊಂಬಿಟ್ಟೆ ಬೇಬಿ ಅದನ್ನ. ಇಟ್ಸ್ ಓಕೆ, ಇವನಿಗೆ ಬಿದ್ದಿದ್ದು ಒಂದು ರೀತಿ ಒಳ್ಳೇದೆ, ಬೀಳಲಿ. ಜೈ, ಇದರಲ್ಲಿ ನಿಮ್ ಕೈವಾಡ ಏನು ಇಲ್ಲ ತಾನೆ? ಹೇಳ್ತೋ ಬಿಡ್ತು ಅನ್ನೋ ನಿಂದೊಳ್ಳೆ ಅವಮಾನ ಮಾಡ್ತಿದ್ಯಾ ನನಗೆ? ಏ ಬೇಬಿ, ಕೈವಾಡ ಕಾಲ್ವಾಡ ಎಲ್ಲ ನಂದೇ.